ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಆಲ್ರೆಡಿ ನಾನು ಪಾರೊಳಗಡೆ ಅಪ್ಡೇಟ್ ವಿಡಿಯೋ ಕೊಟ್ಟಿದ್ದೀನಿ. ಸೊ ಈಗ ನಮ್ಮದು ಬರ್ಜೀಸು ಅಥವಾ ನೀವೇನು ಲವ್ ಬರ್ಡ್ಸ್ ಅಂತೀರ, ಸೊ ಅವುಗಳ ಅಪ್ಡೇಟ್ ಬಂದು ಈ ವಿಡಿಯೋದಲ್ಲಿ ನೋಡೋಣ. ಸೊ ಈಗ ನಮ್ಮ ಹತ್ರ ಬಂದು 2 ಪೇರ್ ಬರ್ಜೀಸ್ ಇರೋದು. ಸೊ ಅವೆರಡರದ್ದು ಈ ವಿಡಿಯೋದಲ್ಲಿ ಅಪ್ಡೇಟ್ ನೋಡೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಪಿಂಚಸ್ ಅಪ್ಡೇಟ್ ನಾವು ಕೊಡ್ತೀನಿ. ಸೊ ನಿಮಗೆ ಯಾವ ವಿಡಿಯೋ ಇಷ್ಟ ಆದರೆ ಅದನ್ನ ನೋಡಿ, 3 ಇಷ್ಟ ಆದರೆ 3 ನೋಡಿ, ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಫಸ್ಟು ಈ ಸೈಡಿಂದ ಬಂದ್ಬಿಡೋಣ. ಸೊ ಈ ಸೈಡ್ ನೋಡೋದಾದರೆ, ಸೊ ಇವುಗಳ ಹತ್ರ ಚೇಂಜಸ್ ಏನು ಅಷ್ಟೊಂದಿಲ್ಲ. ಸೊ ಓಕೆ, ಇವುಗಳದ್ದು ಪಾರ್ಟ್ ಒಳಗಡೆ ಸಹ ತೋರಿಸ್ಕೊಡ್ತೀನಿ. ಮಡಕೆ ಒಳಗಡೆ ಏನಾದರೂ ಚೇಂಜಸ್ ಆಗಿದೆ ಎಲ್ಲ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ನೋಡೋದಾದರೆ, ಕೆಳಗಡೆ ಬಂದು ಇದು ಫೀಮೇಲ್ ಇದೆ ಇಲ್ಲಿ. ಸೊ ಇದು ಬಂದು ಫೀಮೇಲು. ಸೊ ಇಲ್ಲಿ ಬಂದು ನೋಡೋದಾದರೆ ಇದು ಬಂದು ಮೇಲು. ಸೊ ಫೀಮೇಲ್ ಜಾಸ್ತಿ ಕಾಣಿಸೋದಿಲ್ಲ ನಿಮಗೆಲ್ಲ. ಸೊ ಯಾಕಂದರೆ ತುಂಬ ಭಯ ಪಡ್ತಾ ಇರುತ್ತೆ. ಸೊ ಅದರಿಂದಾಗಿ ಹಳೆ ವೀಡಿಯೋಸಲ್ಲೆಲ್ಲ ನೀವು ಫೀಮೇಲ್ನ ಕರೆಕ್ಟಾಗಿ ನೋಡಿರೋದಿಲ್ಲ. ಸೊ ಅದರಿಂದಾಗಿ ಈ ವಿಡಿಯೋದಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ ಫೀಮೇಲ್ನ. ಸೊ ಇದು ಬಂದು ಮೇಲು. ಸೊ ಎರಡು ಸಹ ಚೆನ್ನಾಗಿ ಪೇರ್ ಆಗಿದ್ದಾವೆ. ಸೊ ಇನ್ನೂ ರೀಡಿಂಗ್ ಸ್ಟಾರ್ಟ್ ಆಗಿಲ್ಲ. ಓಕೆ, ಒಂದು ಸತಿ ಪಾರ್ಟ್ ಒಳಗಡೆ ಚೆಕ್ ಮಾಡಿ ನೋಡೋಣ. ಸೊ ನಾನು ಇದುವರೆಗೂ ಚೆಕ್ ಮಾಡಿಲ್ಲ. ಸೊ ನಿಮ್ಮ ಮುಂದೆನೇ ಈಗ ಚೆಕ್ ಮಾಡಿ ತೋರಿಸ್ತೀನಿ. ಸೊ ಓಕೆ, ನೋಡ್ಬೋದು ಪಾರ್ಟ್ ಎಲ್ಲ ಫುಲ್ ಖಾಲಿ ಇದೆ. ನೋಡ್ತಾ ಇರೋದಾದರೆ ಒಳಗಡೆ ಫೀಮೇಲ್ ಇರುತ್ತೆ ಅನ್ಕೋತೀನಿ. ಸೊ ನೋಡ್ಬೋದು ಪಾರ್ಟ್ ಫುಲ್ಲು ಖಾಲಿ ಇದೆ. ಸೊ ಇನ್ನೂ ಮೊಟ್ಟೆಗಳೇನು ಇಟ್ಟಿಲ್ಲ. ಸೊ ಇವ್ದು ಬಂದು ಇನ್ನೂ ಟೈಮ್ ಬೇಕು ಇವುಗಳಿಗೆ. ಸೊ ಫೀಮೇಲು ಇನ್ನೂ ಏಜ್ ಸಾಲದು. ಸೊ ಅದು ಬಂದು ಇನ್ನೂ ಸೆಮಿ ಅಡಲ್ಟಲ್ಲಿದೆ. ಸೊ ಅದರಿಂದಾಗಿ ನೋಡೋಣ, ಅದು ಯಾವಾಗ ಮೊಟ್ಟೆಗಳಿಡುತ್ತೋ ಆಗ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಇದು ಬಂದು ನಮ್ಮದು ಫಸ್ಟ್ ಪೇರ್, ಒಂದು ಪೇರ್ದು. ಸೊ ಈಗ ಇನ್ನೊಂದು ಪೇರು ಇಲ್ಲಿದೆ. ಸೊ ಇದರದ್ದು ನೋಡ್ಬೋದು. ಸೊ ಇದರದ್ದೆಲ್ಲ ಹಳೆ ವೀಡಿಯೋಸಲ್ಲಿ ಮೊಟ್ಟೆಗಳಿಟ್ಟಿತ್ತು ಇದು. ಸೊ ಅದನ್ನೆಲ್ಲ ನೀವು ನೋಡಿರ್ತೀರ. ಬಟ್ ಇದರಲ್ಲಿ 2 ಮೊಟ್ಟೆ ಅನ್ಫರ್ಟೈಲ್ ಆಗೋಯ್ತು. ಸೊ 2 ಮೊಟ್ಟೆ ಫರ್ಟೈಲಿಟಿ ಅಂದರೆ ಎರಡರಲ್ಲೂ ಕಾಣಿಸ್ತಿದೆ ಮರಿ ಕೂಡಿರೋ ಹಂಗೆ. ಬಟ್ ಅವೆರಡು ಸಹ ಅನ್ಫರ್ಟೈಲ್ ಅನಿಸುತ್ತೆ. ಸೊ ಯಾಕಂದರೆ ಟೈಮ್ ಆಗೋಗ್ತಾ ಬರ್ತಾಯಿದೆ. ಸೊ ಈ ವೀಕ್ ಅಷ್ಟೇ ಅದರಲ್ಲಿ ಮರಿಗಳಾದರೆ ಓಕೆ, ಇಲ್ಲಾಂದರೆ ಅದನ್ನ ತೆಗೆದುಬಿಡ್ತೀನಿ. ಸೊ ಫೀಮೇಲ್ದು ಮತ್ತೆ ಮೊಟ್ಟೆಗೆ ಇಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಯಾಕಪ್ಪ ಅದನ್ನ ಅನ್ಫರ್ಟೈಲ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ತುಂಬಾ ಗಲೀಜು ಆಗೋಗಿದೆ ಮೊಟ್ಟೆಗಳು. ಸೊ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಬ್ರೋ ಅವೆರಡನ್ನೂ ಕ್ಯಾಂಡ್ಲಿಂಗ್ ಮಾಡ್ತಾರೋ ವಿಡಿಯೋ ತೋರಿಸಿ ಅಂತ. ಸೊ ಬ್ರೋ, ನಾನು ಕ್ಯಾಂಡ್ಲಿಂಗ್ ಮಾಡೋ ವಿಡಿಯೋ ತೋರಿಸೋದಕ್ಕೆ ಆಗಲಿಲ್ಲ. ಸೊ ಯಾಕಪ್ಪ ಅಂತೇಳಿದರೆ, ಸೊ ನೈಟ್ ಟೈಮ್ ಕ್ಯಾಂಡ್ಲಿಂಗ್ ಮಾಡಬೇಕು. ಸೊ ಅದರಿಂದಾಗಿ ನೈಟ್ ಟೈಮು ನಮ್ಮ ಫೀಮೇಲ್ ಬರ್ಜಿ ಕಾವು ಕೊಡ್ತಾ ಇರುತ್ತೆ. ಸೊ ಅದರಿಂದಾಗಿ ನಾನು ಟ್ರೈ ಮಾಡಿದೆ, ಅದು ಔಟ್ಸೈಡ್ ಬರಲಿಲ್ಲ. ಅದರಿಂದಾಗಿ ಮೊಟ್ಟೆ ಸಹ ಔಟ್ಸೈಡ್ ತೆಗೆಯೋದಕ್ಕೆ ಆಗಲಿಲ್ಲ. ಸೊ ಈಗ ನೋಡ್ಬೋದು, ಇಲ್ಲಿ 2 ಮೊಟ್ಟೆ ಸಹ ತುಂಬ ಗಲೀಜಾಗಿ ಹೋಗಿದೆ. ಸೊ ಆಲ್ಮೋಸ್ಟ್ ಮಾರ್ನಿಂಗಿಂದ ಕಾವೇ ಕೂತ್ಕೊಂಡಿಲ್ಲ ಅನ್ಕೋತೀನಿ. ಸೊ ಈ ಮೊಟ್ಟೆಗಳು ವೇಸ್ಟೇ ಅನ್ಕೋತೀನಿ. ಬಟ್ ಇವೆರಡರಲ್ಲೂ ಮರಿಗಳು ಕೂಡಿದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ, ಅವು ವೇಸ್ಟ್ ಆಗೋಗಿದ್ದಾವೆ. ಸೊ ಅದು ಕೆಲವೊಂದು ಟೈಮ್ ಅಂದರೆ ಫಸ್ಟ್ ಕ್ಲೇಚ್ ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಮೊಟ್ಟೆಗಳನ್ನ ವೇಸ್ಟ್ ಆದರೆ ಅವೇ ತೆಳ್ಳಾಗ್ತವೆ ಆಚೆ ಕಡೆ. ಸೊ ಈ ವೀಕ್ ನೋಡಿಕೊಂಡು ನಾನೇ ಬೇಕಾದ್ರೆ ತೆಗೆದುಬಿಡ್ತೀನಿ. ಸೊ ಇದು ಬಂದು ನಮ್ಮದು ಫೀಮೇಲ್ ನೋಡ್ಬೋದು ನೀವು ಇಲ್ಲಿ. ಸೊ ಈ ಸೈಡ್ ಬಂದು ಮೇಲ್ ಇದೆ. ಸೊ ಈ ಮೊಟ್ಟೆಗಳನ್ನ ಇನ್ನೊಂದು 3-4 ಡೇಸ್ ಅಂದರೆ ಈ ಮಂತ್, ಈ ವೀಕ್ ಅಂದರೆ 31 ಇಲ್ಲ 1 ಅಷ್ಟೇ ಮೊಟ್ಟೆಗಳಿಗೆ ಟೈಮ್ ಇರೋದು. ಆಮೇಲೆ ಬೇಕಾದ್ರೆ ತೆಗೆದು ಬಿಡೋಣ ಆದಷ್ಟು ಬೇಗ, ಮತ್ತೆ ಮೊಟ್ಟೆಗಳು ಇರ್ತವೆ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಓಕೆ ಫ್ರೆಂಡ್ಸ್, ಇವೆರಡು ಪೇರ್ದು ಈಗ ನೋಡಿರ್ತೀರ. ಸೊ ನನ್ನ ಹತ್ರ ಇವೆರಡೇ ಪೇರ್ ಈಗ ಬರ್ಜೀಸ್ ಇರೋದು. ಸೊ ಆಲ್ಮೋಸ್ಟ್ ನಾನು ವೀಡಿಯೋಸ್ ಫಸ್ಟಿಂದ ನೋಡ್ತಾ ಇರೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಇವೆರಡು ಪೇರ್ ಬಂದು ನನ್ನ ಹತ್ರ ಬರ್ಜೀಸ್ ಇರೋದು. ಸೊ ಇವೆರಡು ಬಂದು ಇಷ್ಟೇ ಅಪ್ಡೇಟ್ ಇರೋದು. ಸೊ ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇದನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಲಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದಿನ ವೀಡಿಯೋ ಪಿಂಚಸ್ ಅಪ್ಡೇಟ್ ಬಂದೇ ಬರುತ್ತೆ. ಸೊ ಆ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ನಾನು ಆ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್.